ನಮಸ್ತೆ, ನಾನು ನಿಮ್ಮ ಚೈತನ್ಯ. ಅರ್ಲಿ ಮಾರ್ನಿಂಗ್ ಬೇಗ ರೆಡಿಯಾಗಿ ಬಿರಿಯಾನಿ ತಿನ್ನೋದಕ್ಕೆ ಅಂತ ಹೊಸಕೋಟೆಗೆ ಹೋಗ್ತಾ ಇದ್ದೀರಿ. ಸಂಡೇ ಆಗಿರೋದ್ರಿಂದ ಫುಲ್ ರಶ್ ಇದೆ ಇಲ್ಲಿ. ನಾನೊಬ್ಬಳೇ ಬರ್ಗೆಟ್ಟಿದ್ದೆ ಅಂದ್ಕೊಂಡಿದ್ದೆ. ತುಂಬ ಜನ ಬರ್ಗೆಟ್ಟು 5 ಗಂಟೆಗೆ ಬಂದಿದ್ದಾರೆ ಬಿರಿಯಾನಿಗೆ ಅಂತ ಇವತ್ತು ಅರ್ಥ ಆಗ್ತಿದೆ. ಬಿರಿಯಾನಿ ಸ್ಮೆಲ್ ಅಂತೂ ಸೂಪರಾಗಿದೆ. ಹಾಗೆ ವೆರೈಟೀಸ್ ಕಾಲ್ ಸೂಪು, ಕಬಾಬು ಎಲ್ಲನೂ ಅಷ್ಟೊತ್ತಿಗೆ ರೆಡಿಯಾಗಿದೆ. ನನ್ನ ಮಗನ ಕೂಡ ಕರ್ಕೊಂಬಂದಿರೋದ್ರಿಂದ ನಮಗೆ ಫುಲ್ ಎಂಟರ್ಟೈನ್ಮೆಂಟು. ಊಟ ಮುಗಿಸ್ಕೊಂಡು ಹಾಗೆ ನಾವು ರಾಜ್ ಬಿರಿಯಾನಿ ಹೋಟೆಲ್ಗೆ ಹೋಗಿದ್ರಿ. ಪಕ್ಕದಲ್ಲಿ ಅಕ್ಷಯದಲ್ಲಿ ಪಾರ್ಸೆಲ್ ಕೂಡ ತೊಗೊಂಡ್ರಿ. ಅಲ್ಲಿ ಹೇಗಿರುತ್ತೆ ಟೇಸ್ಟ್ ಅಂತ ಟ್ರೈ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಒಂದೇ ಥರನೇ ಇತ್ತು ಮ್ಯಾಕ್ಸಿಮಮ್. ಹಾಗೆ ಒಂದು ಸ್ವಲ್ಪ ಫೋಟೋಸ್ ಕ್ಲಿಕ್ ಮಾಡಿಕೊಂಡು ಅಲ್ಲಿಂದ ಹೊರಟ್ರಿ. ಬೆಳಗ್ಗೆನೇ ಒಂದು ಸ್ವಲ್ಪ ಟೀ ಕುಡಿಲಿಲ್ಲ ಅಂದರೆ ಮೂಡ್ ಫ್ರೆಶ್ ಆಗಲ್ಲ ಅಲ್ವಾ. ಟೀ ಕುಡ್ಕೊಂಡು ಬರಬೇಕಾದ್ರೆ ಸ್ವಲ್ಪ ಫೋಟೋಸ್ನ ಕ್ಲಿಕ್ ಮಾಡಿಕೊಂಡು ಮನೆ ಕಡೆ ಹೊರಟ್ರಿ. ನಿನ್ನ ಭಾವನೆಗಳನ್ನೆಲ್ಲ ಬದಿಗಿಟ್ಟು ಬೆಳೆಯುವ ಕಡೆ ಗಮನ ಹರಿಸು. ಇಲ್ಲಿ ಉಸಿರಾಡುವ ಭಾವನೆಗಳಿಗಿಂತ ಹೆಸರು ಗಳಿಸುವ ಬಂಡೆ ಕಲ್ಲುಗಳಿಗೆ ಬೆಲೆ ಜಾಸ್ತಿ. ಸಿ ಯು ಸೂನ್, ಬಾಯ್ ಬಾಯ್.